ಆಸೆ ನಿನ್ನ ಆಸೆ ತೀರುವುದು ಆ ದೇವರಿಂದಲ್ಲ ಜೊತೆ ನನ್ನಿಂದ. ದೇವರಿಗೆ ಅರ್ಪಿಸಬೇಕಾದ ದೀಪಕ್ಕೆ ಸಿಗರೇಟ್ ಹಚ್ಚಿಕೊಳ್ಳುತ್ತಿರುವಲ್ಲ, ಆ ದೇವರು ನಿನ್ನನ್ನು ಎಂದಿಗೆ ಮೆಚ್ಚುವುದಿಲ್ಲ. ದೇವರು ಎಲೆ ಹೊಚ್ಚು ಹೆಣ್ಣಿ, ದೇವರು ದೇವರೆಂದೇತಕ್ಕೆ ಸಾಯುವೆ. ಆ ದೇವರ ಧ್ಯಾನ ಮರೆತು ಅಲ್ಲಿಂದ ಇಲ್ಲಿವರೆಗೆ ನಿನಗೋಸ್ಕರ ಬಂದಿರುವ ಈ ಮನ್ಮಥನಿಗೆ ಸುಖ ಕೊಡು. ಒಂದು ಅಮಾಯಕ ಹೆಣ್ಣಿನ ಮೈ ಸುಖ ಬಯಸುವ ನೀನು ಒಬ್ಬ ಲಜ್ಜಗಟ್ಟ ಗಂಡಸು. ಬಡವನ ತಂಗಿಯೊಂದು ಮೈ ಮೇಲೇರಿ ಬಂದಿದ್ಯಾ ಆದ್ರೆ ಕಾಲಲ್ಲಿರೋ ಚಪ್ಪಲಿಯಿಂದ ಮುಖದ ಮೇಲೆ ಬರೆ ಎಳೆಯಬೇಕಾಗಿತ್ತು ಎಚ್ಚರ. ಸಕ್ಕಿನ ಹೆಣ್ಣೆ, ನಿನ್ನಂತ ನೂರಾರು ಹದಿಹರೆಯದ ಹುಡುಗರದ ಚಕ್ಕಂದ ಮಾಡಿದ ಚತುರನಿಗೆ ಚಪ್ಪಲಿ, ಅದು ಯಕಶ್ಚಿತ ಒಬ್ಬ ಬಡವನ ತಂಗಿ. ನನಗ ತಡ್ಕೊಳಕ್ ಆಗತ್ರಿ, ತಡ್ಕೊಳಕ್ ಆಗತ್ರಿ. ಅಲ್ರಿ ಯಕ್ಕಚ್ಚಿತ ಒಂದು ಬಡವಿರಿ ಗುಡಿಸಿದಾಗ ಬಾಳೆ ಮಾಡುವ ಬಾಕಿ ಹೆಣ್ಣು ನಿಮ್ಗ ಚಪ್ಲಿ ಅಂದ ಅಲ್ರಿ, ಚಪ್ಲಿ ಅಂದು ನೀವೇನ, ನಿಮ್ಮ ಡಿಮಾಂಡ್ ಏನ, ನಿಮ್ಮ ವರ್ಚಸ್ ಏನ, ಎಲ್ಲಿ ಹೋದ್ರಿ ನಿಮ್ಮ ಸಿಟ್ಟು ತೋರಿ ನೋಡ್ರಿ ಬಂದಕ್ನ ಸುಟ್ಟು ಹಾಕ್ಬಿಡ್ರಿ ಅವನ. ಶೆಟ್ಟಿ, ನಾ ಬಂದಿರುವುದು ಇವಳ ಜೀವ ಸುಡುವುದಕ್ಕಲ್ಲೇ, ಇವಳ ಶೀಲ ಸುಡುವುದಕ್ಕೆ. ಜೊತೆ ಒಳ್ಳೆಯ ಮಾತಿನಿಂದ ನಿನ್ನ ಸೀರೆ ಬಿಚ್ಚಿ ನಿನ್ನ ಗಲ್ಲ ಕಚ್ಚುವೆ. ಆಗ ಬಂದು ಬಿಡಿಸ್ಕೊಳ್ಳಲಿ ಈ ನಿನ್ನ ಹೊತ್ತು ಸಮಾಜ. ಕಂಡವ್ರಿಗೆ ಸೆರಗ ಹಾಸೋದಕ್ಕೆ ನಾನೇನ ಸೂಳೆ ಅಲ್ವೋ? ಮೇಲಾಗಿ ನಿನ್ನಂತ ಗೌಡನ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ. ಹುಲಿ ಅಂತ ರವಿರಾಜನ ಬಾಳನ್ನೇ ನೊಚ್ಚು ನೂರು ಮಾಡಿದೆ. ನೀನು ಈ ರೀತಿ ಹಠ ಮಾಡಿದರೆ ನಿನ್ನನಿಗೂ ಅದೇ ಗತಿ ಬರುವುದು. ಬಿ ಕೇರ್ಫುಲ್. ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈ ಶೀಲವತಿಯ ಶೀಲ ನಿನಗೆ ದಕ್ಕುವುದಿಲ್ಲ. ಈ ನನ್ನ ಶೀಲ ನನ್ನ ಸಿಪಾಯಿಗೆ ಮಾತ್ರ ಮೀಸಲು. ಆ ನಿನ್ನ ಸಿಪಾಯಿ ನಿನ್ನ ಪಾಲಿಗೆ ಸಾಕ್ತಾನೆ ಅಂದುತ್ತೇನೆ. ಗೌಡ್ರ ಹಿಂಗ ಇದು ಸಮೋಪಾಯ ಹೇಳಿದ್ರ ತಿಳಿದಲ್ರಿ. ಇದು ಇನ್ನು ದಂಡೋಪಾಯ ಶುರು ಹಚ್ಕೊಡ್ರಿ. ನಿಮ್ಮ ವಸ್ತ್ರಾಪರಣ ಲೇಟ್ ಆಗ್ತದೆ ನೋಡಿ. ಯಾಕೋ ನಾನು ಎಡಗಣ್ಣ ಹಾರಕೈತಲ್ರಿ. ನಾನು ಹೊರಗಡೆ ನಿಂತಿರ್ತೀನಿ ಗೌಡ್ರ. ಯಾವಾರ ಬಂದ್ಗಿಂದ ಅಲ್ಲೇ ಬಂದೂಕ್ನಿಂದ ಸುಟ್ಟಾಕ್ಬಿಡ್ತೀನಿ. ನೀವು ಶುರು ಹಚ್ಕೊಡ್ರಿ ನಿಮ್ಮ ಕೆಲಸನ. ಚಟ್ಟೆ, ಹಾಗಾದರೆ ನೀನು ಹೊರಗಡೆ ನಿಂತರು ನಾ ಬಂದ ಕೆಲಸವನ್ನು ಮುಗಿಸಿಕೊಂಡೇ ಬರುತ್ತೇನೆ. ಜೊತೆ ಒಳ್ಳೆಯ ಮಾತಿನಿಂದ ನನ್ನ ಮಕ್ಕಳು ಮಲಗಿ ನಿನ್ನ ಸೀರೆ ಬಿಚ್ಚಿ ಬೆಚ್ಚನೆ ಆಗು. ಇಲ್ಲದಿದ್ದರೆ ನಾನು ಮನುಷ್ಯನೆಂಬುದನ್ನು ಮರೆತು ಮೃಗವಾಗಬೇಕಾದಿತ್ತು. ಜೋಕೆ ಸೀರೆ ಸೆರಗನ್ ಬಿಡೋ. ನನ್ನ ಕಣ್ಣುಗಳನ್ನೇ ಕುಕ್ಕುತ್ತಿದ್ದ ಜ್ಯೋತಿ, ಈ ನಿನ್ನ ಸೀರೆ ಒಳಗಿನ ಸೌಂದರ್ಯ. ಬಾ ಜ್ಯೋತಿ ಬಾ, ಬರುವಾಗ ಭೂಮಿ ಅಂತಿರುವ ಈ ನಿನ್ನ ಕೆನ್ನೆಗೆ ಮುತ್ತಿನ ಮಳೆಗೆರೆನೆ. ಗೌಡ, ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟು ಧೈರ್ಯವೇ ನಿನಗೆ?
ದೊಡ್ಡ ಶಶಾಂಕ್, ದೊಡ್ಡನ ಧೈರ್ಯವೇ ನನ್ನನ್ನು ಎಲ್ಲಿವರೆಗೆ ಕರೆತಂದಿತು. ಈ ಜಗತ್ತಿನಲ್ಲಿ ದೊಡ್ಡ ಅಂದಿದ್ದರೆ ಏನ್ ಬೇಕಾದ್ರೂ ಮಾಡಬಹುದು. ಅದು ನಿನ್ನ ಹೊತ್ತು ಭ್ರಾಂತಿನೇ ಹೊತ್ತುಕೊಂಡು ನೀನು ಪಾಪದ ದೇಹವನ್ನು ಹೊತ್ತುಕೊಂಡು ತಿರುಗ್ತಾ ಇದೀಯ. ಆ ದೇಹದ ಸುತ್ತಲೂ ತಿರುಗ್ತಾ ಇರೋದು ಧರ್ಮ ಎಂಬ ಪ್ರವೇದ ಗಾಳಿ. ಆ ಗಾಳಿಗೆ ಮೋಡ ಕವಿದು ಸುರಿಯುತ್ತಿದೆ ನ್ಯಾಯ ಎಂಬ ಮಳೆ. ಆ ಮಳೆಯ ಹಳ್ಳದಲ್ಲಿ ಸುಳಿಯುತ್ತಿದೆ ನೀತಿ ಎಂಬ ಸುಳಿ. ಆ ಸುಳಿಗೆ ಸಿಕ್ಕು ಸಾಯಿವೆ ಹೆಣ್ಣು ಮೇದಲ್ಲದರೆ ಇದರ ಅರ್ಥವನ್ನು ತಿಳಿ. ನ್ಯಾಯ, ನೀತಿ, ಧರ್ಮ. ಎಲೆ ಬಡ ಹಸುಳೆ, ನಿನಗಿನ್ನು ತಿಳಿದಿಲ್ಲವೇ ನ್ಯಾಯ, ನೀತಿ, ಧರ್ಮದ ಇತಿಹಾಸ? ಇದೇ ನ್ಯಾಯಕ್ಕಾಗಿ ಹೋರಾಡಿದ ಸುಭಾಷ್ ಚಂದ್ರ ಬೋಸರು ಇದೇ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದರು. ಇನ್ನು ಇದೇ ನಿನ್ನ ನೀತಿ ಬೋಧನೆಯಂತೆ ನಡೆದ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರು ಕೂಡ ಕೂಡಲ ಸಂಗಮದಲ್ಲಿ ಐಕ್ಯರಾದರು. ಇನ್ನು ಧರ್ಮ ಈ ಹಳ್ಳಿಯ ಹುಲಿಯಾಗಿದ್ದ ನಿನ್ನ ಸ್ನೇಹಿತ ರವಿರಾಜನ ಬಾಳನ್ನು ನಿನ್ನ ಕಣ್ಣಿನಿಂದಲೇ ನೋಡುತ್ತಿರುವೆಲ್ಲ. ಅವನ ಸ್ಥಿತಿ ನಿನಗೂ ಬರುವುದು. ಬಿ ಕೇರ್ಫುಲ್. ಚೆನ್ನಾಗಿ ಅಂತ ಮಗನೇ, ರವಿರಾಜನ ಬಾಳು ಹಾಳು ಮಾಡಿದ್ದಲ್ಲದೆ ನನ್ನ ಬಾಳಿಗೂ ಕಲ್ಲು ಹಾಕಲು ಬಂದಿರುವನೇ ಗೌಡ. ಗುಡಿಸಲಲ್ಲಿ ಗಂಜಿ ಕುಡಿದ ಬದುಕರನ್ನು ಬೆನ್ನು ಹತ್ತಿದೆಯಲ್ಲೋ ಗೌಡ. ನಮ್ಮ ಪಾಲಿಗೆ ನಮ್ಮನ್ನು ಬದುಕಲು ಬಿಡೋ ಪಾಪಿ. ಹೂವಿದ್ದಲ್ಲಿ ಹುಳ ಹಾರಿ ಬರುವುದು ಸ್ವಾಭಾವಿಕ ಶಾಂಕ್. ಹಾಗೆಯೇ ಈ ನಿನ್ನ ತಂಗಿ ಕೂಡ ಸುಗಂಧ ತುಂಬಿದ ಹೂವು. ಈ ಹೂವಿನ ಹೊಳಪನ್ನು ಯಾರು ಬೇಕಾದ್ರೂ ನೋಡಬಹುದು. ನೋಡಿ ಇದರ ಮೇಲೆ ಮನಸ್ಸು ಮಾಡಬಹುದು. ಮನಸ್ಸು ಮಾಡಿ ಇದರ ರಸನೂ ಹೇರಬಹುದು. ನಿನಗೂ ಒಂದು ಸುಗಂಧ ತುಂಬಿದ ಹೂವಿದೆ ಎಂಬುದನ್ನು ಮರೆಯಬೇಡಲೇ. ಆದರೆ ನಿನ್ನ ತಂಗಿಯ ಹಾಗೆ ಪಟ್ಟಣದಲ್ಲಿ ಕಲಿತು ಹಳ್ಳಿಯಲ್ಲಿ ಶೋ ಮಾಡಿಕೊಂಡು ಸಂಧಿ ತಿರುಗುವ ಸೋಳೆಯಲ್ಲ ನನ್ನ ತಂಗಿ. ಮನವೆಂಬ ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ನನ್ನ ಮೊದ್ದ ತಂಗಿ. ಆ ಪುಷ್ಪದ ಹೆಸರೆತ್ತುವ ಯೋಗ್ಯತೆಯು ನಿನಗಿಲ್ಲದೆ. ಶಾಂತಿ ಶಶಾಂಕ್, ಶಾಂತಿ. ನಿನಗೇಕೆ ಬೇಕು ಈ ಬಡತನ ಗಂಜಿಗುಡಿಸಲು? ನಾ ಕೇಳಿದ್ದನ್ನು ನೀನು ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಗಳಲ್ಲೂ ಪುಟಿದೆಯಲ್ಲವೋ ಸುಖದ ಸುಪ್ಪತ್ತಿಗೆವು. ನಾ ಕೇಳಿದ ವಸ್ತು ಬೇರಾವುದು ಅಲ್ಲ ಶಶಾಂಕ್, ಈ ನಿನ್ನ ತಂಗಿಯ ಶೀಲವೆಂಬ ರತ್ನ. ಈ ರತ್ನದ ಬೆಲೆ ಎಷ್ಟು ಹೇಳು? ಅದು ಎಷ್ಟು ಕೋಟಿ ಆದರೂ ಚಿಂತೆ ಇಲ್ಲ, ತೆಗೆದುಕೊಂಡೇ ಹೋಗುತ್ತೇನೆ. ಎಷ್ಟೈತಲೇ ನಿನ್ನ ದೊಡ್ಡ ನನ್ನ ತಂಗಿಯ ರೇಟ್ ಬೇರೆ ಕೇಳ್ತೀಯನಲೇ ಗೌಡ. ತಂಗಿ ಜ್ಯೋತಿ, ನಾವು ಇದೇ ರೀತಿ ಅಂಜಿ ನಡೆದರೆ ಗಂಜಿಗೂ ಗತಿ ಇಲ್ಲದಂಗೆ ಮಾಡಿ ಬಿಡ್ತಾರಮ್ಮ ಈ ಸ್ವಾರ್ಥಿಗಳು. ಏ ಗೌಡ, ಇಂದು ನಿನ್ನ ನಾನು ಜೈಲು ಸೇರಿದ್ರು ಚಿಂತೆ ಇಲ್ಲ, ನಿನ್ನ ರೋಂಡವನ್ನು ಕಡದೇ ಸೇರುತ್ತೇನೆ. ಜ್ಯೋತಿ, ಸಮಯ ಬಂದಾಗ ನೋಡಿಕೊಳ್ಳುವೆ. ಗುಡ್ ಬೈ. ಹೇಳಿ ಹಾಗೆ ಓಡಿ ಹೋದರೆ ಬಿಡುವನೆ ಎಂದು ತಿಳಿದ ಮೇಲೆ ಗೌಡ, ತಂಗಿ ನಾವು ಅಂಜಿ ನಡೆದರೆ ಗಂಜಿಗೂ ಗತಿ ಇಲ್ಲದಂಗೆ ಮಾಡಿಬಿಡ್ತಾರಮ್ಮ ಈ ಸ್ವಾರ್ಥಿಗಳು. ತಂಗಿ, ಕಾರ್ಗಿಲ್ನಲ್ಲಿ ಕ್ರಾಂತಿಯ ಕದನ ನಡೆದಂತೆ ಎಲ್ಲಿಯೂ ನಡೆದು ಬಿಡಲೇ ಬಡವರ ಬಂಡಾಯ.
ಈಗಲೇ ಹೋಗಿ ಆ ಗೌಡನ ರೋಂಡವನ್ನು ಚೆಂಡಾಡದಿದ್ದರೆ ನರಗೊಂಡದ ಬಾಬಾ ಸಾಹೇಬರು ಆಳಿದ ಈ ಕನ್ನಡ ನಾಡಿನ ಮಣ್ಣಿನಲ್ಲಿ ನಾನು ಹುಟ್ಟಿದ್ದು ಏನು ಸಾರ್ಥಕ ತಂಗಿ. ಇದು ನನ್ನ ಪ್ರತಿಜ್ಞೆ ತಂಗಿ, ಪ್ರತಿಜ್ಞೆ. ಯಾಕಮ್ಮ ನನ್ನನ್ನು ತಡೆದೆ? ಹೌದಣ್ಣ, ನೀನು ಕೊಲೆ ಮಾಡಿ ಜೈಲಿಗೆ ಹೋದ್ರಿ ಈ ನಿನ್ನ ತಂಗಿ ಬದುಕೋಳು ಅಂತ ತಿಳ್ಕೊಂಡಿದ್ದೀನಲ್ಲ ತಂಗಿ. ಹೌದಲ್ಲ, ನಿನ್ನ ಕಣ್ಮುಂದಿನೇ ನಿನ್ನ ತಂಗಿ ಮೇಲೆ ಕಾಮದ ಕಣ್ಣು ಹಾಕುವ ಕಟುಕರು ತುಂಬಿದ್ದಾರೆ ಈ ಸಮಾಜದಲ್ಲಿ. ಅಂದಮೇಲೆ ನಾನು ಒಂಟಿಯಾಗಿರುವಾಗ ಸುಮ್ಮನೆ ಬಿಡ್ತಾರೆ ನನ್ನ. ನನ್ನನ್ನು ಕ್ಷಮಿಸಿ ಬಿಡು ತಂಗಿ, ನನ್ನನ್ನು ಕ್ಷಮಿಸಿ ಬಿಡು. ರೋಷ ತಾಳಲಾರದೆ ಆಕ್ರೋಶದಿಂದ ಹೊರಟಿದ್ದೆ ಆ ಸೊಕ್ಕಿನ ಶ್ರೀಮಂತರನ್ನು ಮುರಿಯಲು. ಆದರೆ ಈ ನಿನ್ನ ಮುಖ, ಈ ನಿನ್ನ ನುಡಿ ನನ್ನ ಎರಡು ಕೈಗಳನ್ನು ಕಟ್ಟಿ ಹಾಕಿದಮ್ಮ, ಕಟ್ಟಿ ಹಾಕಿತು. ಎಲ್ಲ ಸ್ವಾರ್ಥಿ ಸಮಾಜವೇ, ನಾನೇನು ಅನ್ಯಾಯ ಮಾಡಿರುವೆನೆಂದು ಈ ಬಡವನನ್ನು ಬೆನ್ನು ಹತ್ತಿರುವೆ. ನನಗಿರೋಳು ಒಬ್ಬಳು ನನ್ನ ತಂಗಿ, ಅವಳ ಬಾಳಿಗೂ ಕಲ್ಲು ಹಾಕುತ್ತಿರುವೆಯಾ? ಅಯ್ಯೋ ಇದೆ, ಎಂತ ಗಂಡಾಂತರ ತಂದೊಡ್ಡಿದೆಯಪ್ಪ ನನ್ನ ಬಾಳಿಗೆ. ಎಂತ ವಿಚಿತ್ರ ಲೇಖನಿಯಪ್ಪ ನಿನ್ನದು ತಂಗಿ. ಆ ಬ್ರಹ್ಮ ನನ್ನ ಹಣೆಯ ಬರಹವನ್ನು ಎಂತ ಯಮಗಂಡಗಳಿಗೆ ನೀ ಬರೆದನೋ ಏನೋ. ಅಲ್ಲ, ಹಣೆ ಬರಹ ಹೇಗಿದ್ರೆ ಏನನ್ನ, ಆದ್ರೆ ಈ ದುಡ್ಡಿನ ಶ್ರೀಮಂತರ ದರ್ಪ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಅಂದಮೇಲೆ ಈ ಕಲಿಯುಗದಲ್ಲಿ ನಮ್ಮಂತ ಬಡವರ ಬದುಕುವುದೇ ಕಷ್ಟವಾಗಿದೆ ಅಲ್ಲ. ಅದಕ್ಕೆ ಈ ಕಡು ಬಡತನ ಎಂಬ ಭಯ ತಂಗಿ, ಭಯ. ಅದೇ ದುಡ್ಡು ನಮ್ಮ ಹತ್ತಿರ ಇದ್ದಿದ್ದರೆ ನಮ್ಮ ಈ ಹುಚ್ಚು ಸಮಾಜದ ಜನ. ಇಂದು ನಿನ್ನ ಮುಖದಲ್ಲಿ ಆವೇಶ, ರೋಷ ತೋರ್ತಿದೆಯಲ್ಲ. ತೋರಬೇಕು ರಣಜಿತ್, ತೋರಬೇಕು. ಬಡವರ ರೊಚ್ಚಿಗೆದ್ದು ದುಷ್ಟರನ್ನು ದೋಷಗೊಳಿಸಲೇಬೇಕು. ಅಂತಾಗಲೇ ಸರ್ವನಾಶವಾಗುವುದು ಕಾಮುಕರ ಕಾಡು. ಇಂದು ನಿನ್ನ ಮುಖದಲ್ಲಿ ಸಿಟ್ಟು ಪುಟ್ಟಿ ಪುಟ್ಟಿ ಬರ್ತಿದೆಯಲ್ಲ, ಕಾರಣ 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 ಮತ್ತಾರು ರಣಜಿತ್? ರೈತನ ಹಣವನ್ನು ನುಂಗಿ ಬಡವರ ಮೇಲೆ ಅತಿಯಾದ ಅತ್ಯಾಚಾರ ತೋರಿ ನ್ಯಾಯವನ್ನು ತುಳಿದು ಅನ್ಯಾಯದ ಆಟದ ಮೇಲೆ ಕುಳಿತು ಕುಬೇರನನ್ನು ಪಟ್ಟ ಕಟ್ಟಿಕೊಂಡು ಮೆರೆತಿದ್ದನಲ್ಲ ಆ ಸೊಕ್ಕಿನ ಶಿವಕಾಂತ ಗೌಡ. ಆ ಗೌಡ ಮತ್ತೆ ಬಂದಿದ್ದೇನೋ ಇಲ್ಲಿಗೆ? ಅವನು ಸುಮ್ಮನೆ ಬಂದಿರಲಿಲ್ಲ ರಣಜಿತ್, ಈ ಬಡವರನ್ನು ಖರೀದಿಸಲು ಬಂದಿದ್ದ. ಎಂದು ನನ್ನ ತಂಗಿ ನನ್ನನ್ನು ಏನಾದರೂ ತಡೆಯದಿದ್ದರೆ ಇದೇ ಸ್ಥಳದಲ್ಲಿ ನಡೆದು ಬೀಳುತ್ತಿತ್ತು ರಕ್ತದ ಕಡೆ. ನಾನು ಮನಸ್ಸು ಮಾಡಿದ್ದರೆ ಅಂದೇ ಆ ಗೌಡನ ರುಂಡ ಚಂಡಾಡಿ ಬಿಡ್ತದೆ. ಆದರೆ ಅವನು ಒಮ್ಮೆಲೆ ಪ್ರಾಣ ಬಿಡಬಾರದು. ಅವನ ಮಾಡಿದ ಒಂದೊಂದೇ ಕೃತ್ಯವನ್ನು ತಾನೇ ನೆನೆಸಿಕೊಂಡು ನಿರ್ಮಿಸಿದ ಅಗ್ನಿ ಕುಂಡದಲ್ಲಿ ಬಿಕ್ಕಿ ಬಿಕ್ಕಿ ಸಾಯಬೇಕು. ನಿನಗಂತ ಶರ್ಟು ಪ್ಯಾಂಟು ಜ್ಯೋತಿಗೆ ಸೀರೆ ತಂದಿದ್ದೇನೆ, ತೆಗೆದುಕೋ. ಇದನ್ನೆಲ್ಲ ಎದಕ್ಕೆ ತರಕ್ ಹೋಗಿದ್ದೆ ರಣಜಿತ್? ಜ್ಯೋತಿಯ ಅರಕೆ ಸೀರೆಯನ್ನು ಹುಟ್ಟು ತಿರುಗುವುದನ್ನು ನಾನು ನೋಡಲಾರೆ. ಶಶಾಂಕ್, ತೆಗೆದುಕೋ. ಎಂತ ದೊಡ್ಡ ಗುಣಪ್ಪ ನಿನ್ನದು. ರವಿರಾಜ್ ನಿನ್ನಂತ ತಮ್ಮನನ್ನು ಪಡೆಯಬೇಕಾದರೆ ಪುಣ್ಯ ಮಾಡಿದ್ದಾನೆ. ತಂಗಿ ಜ್ಯೋತಿ, ಇದನ್ನು ತೆಗೆದುಕೊಂಡು ಒಳಗೆ ಹೋಗಮ್ಮ. ನೋಡಿದೀಯಾ ರಂಜಿ ನನ್ನ ತಂಗಿಯ ಮುಖವನ್ನು? ಮದುವೆಯ ವಯಸ್ಸಿಗೆ ಬಂದಿರುವ ತಂಗಿ ಆಸರಿಲ್ಲದ ಬಳ್ಳಿ ಹೇಗೆ ಬಾಗಿದೆ ಎಂದು. ಶಶಾಂಕ್, ಹೀಗೇಕೆ ಮನಸ್ಸು ಮುನಿಸಿಕೊಂಡು ಮಾತನಾಡುತ್ತಿರುವೆ? ನಿನ್ನ ಮನಸ್ಸಿನಲ್ಲಿರುವ ಕೆಟ್ಟ ವಿಚಾರಗಳನ್ನು ಬಿಟ್ಟು ಬಿಡು. ಜ್ಯೋತಿಯನ್ನು ನಾನು ಮದುವೆ ಆಗುತ್ತೇನೆ. ರಂಜಿ, ನನ್ನ ತಂಗಿ ಜ್ಯೋತಿಯನ್ನು ನೀನು ಮದುವೆಯಾಗುತ್ತೀಯ? ಇದು ನನಗೆ ಕನಸು ನನಸು ಒಂದು ತಿಳಿಯದಾಗಿದೆಯಪ್ಪ. ಶ್ರೀ ಮೈಲಾರಲಿಂಗೇಶ್ವರ ಸಾಕ್ಷಿಯಾಗಿ ನಾನು ಜ್ಯೋತಿಯನ್ನು ಮದುವೆ ಆಗುತ್ತೇನೆ. ರಂಜಿತ್, ನನ್ನ ಪಾಲಿನ ದೇವರಪ್ಪ ದೇವರು ನೀನು. ಬರೀ ಕತ್ತಲೆ ಕವಿದ ನನ್ನ ಬಾಳಿನಲ್ಲಿ ಬೆಳಕು ತೋರಿದ ಕರುಣಾಮಯ ತಂದೆ ನೀನು. ಅಷ್ಟೇ ಅಲ್ಲ, ಈ ಬಡವರ ಬಂಧು ತ್ಯಾಗ ಜೀವಿ ನೀನು. ನಾನಲ್ಲ ಶಶಾಂಕ್, ಕರುಣಾಮಯ ಬಡವರ ಬಂಧು. ನಿನ್ನ ಸ್ನೇಹಿತ ಅವನು ಸರಿಯಾಗಿ ಮನೆಗೆ ಬರ್ತಾ ಇಲ್ಲ.
ಅವನ ಹುಚ್ಚುತನ ಇನ್ನೂ ಗುಣವಂತೆ ಕಾಣ್ತಾ ಇಲ್ಲ. ಅವನು ತನ್ನಿಂದ ತಾನೇ ಮಾತಾಡ್ತಿರ್ತಾನೆ, ಅಳುತ್ತಿರ್ತಾನೆ. ತಂಗಿಯ ಸ್ಮಶಾನದಲ್ಲಿ ಮಲಗಿರುತ್ತಾನೆ, ಅಲ್ಲೇ ತಂಗಿ ಜೊತೆ ಮಾತಾಡ್ತಾ ಇರ್ತಾನೆ. ಅವನನ್ನು ಹೇಗಾದರೂ ಮಾಡಿ ನಾನು ಕರೆದುಕೊಂಡು ಬರುತ್ತೇನಪ್ಪ. ಅಲ್ಲಿವರೆಗೂ ನೀನು ಇಲ್ಲೇ ಇರು. ಹಾಗಾದ್ರೆ ನೀನು ನಡೆ. ಜ್ಯೋತಿ, ಎನ್ನ ಬಾಳ ಪ್ರೇಮ ಗಿದ್ದಿ ಸುರಿಸು ಒಂದು ಪ್ರೇಮ ಪಲ್ಲವಿಯನ್ನು. ಆಯ್ತು ರಸಿಕ. ಸುಂದರಿಗೆ ಹಿತವಾದ ತಂಗಾಳಿಗೆ ನನ್ನಯ ಮೃದುವಾದ ಪ್ರಿಯ ಪೂಜೆ ಹಿತವಾಗಿ ಚೋಟಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಅಲ್ಲಯ